ಎಷ್ಟೇ ಔಷಧ ಮಾಡಿದರೂ ಗುಣ ಆಗ್ತಿರುವಂಥ ಒಣಕೆಮ್ಮು ಕೇವಲ 2 ದಿನದಲ್ಲಿ ಮಾಯ ಆಗಬೇಕಾ? ಹಾಗಾದರೆ ನಾನು ಹೇಳಿರುವಂತಹ ಈ ಒಂದು ಮನೆಮದ್ದನ್ನು ಟ್ರೈ ಮಾಡಿ. ತುಂಬ ಸುಲಭವಾಗಿ ನಿಮಗೆ ಈ ಒಣಕೆಮ್ಮಿನಿಂದ ಮುಕ್ತಿ ಸಿಗ್ತದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಟ್ರೈ ಮಾಡಿ. ನಮಸ್ಕಾರ ಎಲ್ರಿಗೂ, ಅಮ್ಮಿಸ್ ಲೈಫ್ ಸ್ಟೈಲ್ಗೆ ಸ್ವಾಗತ. ಈಗ ತುಂಬ ಚಳಿ ಇದೆ. ಈ ಚಳಿ ಸೀಸನ್ನಲ್ಲಿ ಸಾಮಾನ್ಯವಾಗಿ ಈ ಕೆಮ್ಮ, ಕಫ ಅಥವಾ ಗಂಟ್ಲು ನೋವು ಈ ರೀತಿಯಾದಂಥ ಸಮಸ್ಯೆ ಆಗಾಗ ಕಾಡ್ತಾ ಇರ್ತದೆ. ಅದರಲ್ಲಿಯೂ ಮುಖ್ಯವಾಗಿ ಹೇಳಬೇಕು ಅಂತೇಳಿದರೆ ಈ ಡ್ರೈ ಕಾಫ್ ಇರ್ತದೆ ನೋಡಿ, ಅಂದರೆ ಒಣಕೆಮ್ಮು ಇದೆಯಲ್ಲ, ಈ ಒಣಕೆಮ್ಮು ಬಂದರೆ ಸಡನ್ನಾಗಿ ಗುಣ ಆಗೋದು ಇಲ್ಲ. ಇವನ್ ನಿಮ್ಗೆ ಎಷ್ಟು ತೊಂದರೆ ಕೊಡ್ತದೆ ಅಂತ ಹೇಳಿದರೆ ರಾತ್ರಿ ನಮಗೆ ನಿದ್ದೆ ಮಾಡಲಿಕ್ಕೆ ಕೂಡ ಆಗೋಲ್ಲ. ಅಷ್ಟೊಂದು ಸಮಸ್ಯೆಯನ್ನು ಈ ಡ್ರೈ ಕಾಫ್ ಉಂಟು ಮಾಡ್ತದೆ. ಈ ಡ್ರೈ ಕಾಫ್ಗೆ ಒಂದು ಸುಲಭವಾದಂತಹ ಮನೆಮದ್ದು ಮಾಡೋದು ಹೇಗೆ ಅಂತ ತಗೊಂಡು ನಾನು ಇವತ್ತು ನನ್ನ ಈ ವಿಡಿಯೋದಲ್ಲಿ ಹೇಳಿದ್ದೇನೆ. ಇದು ನಿಮಗೆ ತುಂಬ ಉಪಯೋಗ ಆಗುವಂತಹ ಮನೆಮದ್ದು ಮತ್ತು ಮಾಡಲಿಕ್ಕೆ ಕೂಡ ತುಂಬ ಸಿಂಪಲ್, ಈಸಿ ಮೆಥಡ್. ಹಾಗಾಗಿ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಇಲ್ಲಿ ನಮಗೆ ಬೇಕಾಗುವಂಥ ಇಂಗ್ರೀಡಿಯೆಂಟ್ಸ್ ಬಗ್ಗೆ ಹೇಳ್ತೇನೆ. ಒಂದು ಕಾಳುಮೆಣಸು, ಅಂದರೆ ಕಾಳುಮೆಣಸು ಇಡೀ ಬೇಕಿಲ್ಲ, ನಮಗೆ ಪುಡಿ ಮಾಡಿರುವಂತಹ ಕಾಳುಮೆಣಸು ಅಥವಾ ಪೆಪ್ಪರ್ ಪೌಡರ್ ಬೇಕಾಗ್ತದೆ. ನಂತರ ಹನಿ ಬೇಕಾಗ್ತದೆ, ಹಾಗೆಯೇ ಸ್ವಲ್ಪ ಅರಿಶಿನ ಬೇಕಾಗ್ತದೆ, ನಂತರ ಶುಂಠಿ ಬೇಕಾಗ್ತದೆ. ಇದು 4 ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, ಸುಲಭವಾಗಿ ನಾವು ಈ ಮನೆಮದ್ದನ್ನು ಮಾಡ್ಕೊಳ್ಬೋದು. ಮೊದಲಿಗೆ 1 ಇಂಚಷ್ಟು ಶುಂಠಿಯನ್ನು ಸಿಪ್ಪೆ ತೆಗೆದು ತೊಗೊಳ್ಬೇಕು. ನಾನಿಲ್ಲಿ ಸಿಪ್ಪೆ ತೆಗೆದು ತೊಗೊಂಡಿದ್ದೇನೆ. ಇದನ್ನು ಒಂದು ಕುಟ್ಟಣಿ ಹಾಕಿ ಚೆನ್ನಾಗಿ ಗುದ್ದಿ ನಾವು ಇದರ ರಸ ತೊಗೊಳ್ಬೇಕು. ನೋಡಿ, ನಾನು ಚೆನ್ನಾಗಿ ಗುದ್ದಿ ಇದನ್ನ ಪುಡಿ ಮಾಡ್ಕೊಂಡಿದ್ದೇನೆ. ಇದರ ರಸವನ್ನು ಒಂದು ಬೌಲಿಗೆ ಹಿಂಡ್ಕೊಳ್ತಾ ಇದ್ದೇನೆ ನಾನು. 1 ಚಮಚದಷ್ಟು ಶುಂಠಿ ರಸ ನಮ್ಗೆ ಬೇಕಾಗ್ತದೆ. ಸೊ ಅದಕ್ಕೆ ಎಷ್ಟು ಬೇಕಾಗ್ತದೋ ಅಷ್ಟು ಶುಂಠಿನ ನಾವು ತೊಗೊಂಡು ಚೆನ್ನಾಗಿ ಗುದ್ದಿ ಅದರ ರಸವನ್ನು ಹಿಂಡ್ಕೋಬೇಕಾಗ್ತದೆ. ನೋಡಿ, 1 ಚಮಚದಷ್ಟು ಶುಂಠಿ ರಸಕ್ಕೆ ಪೆಪ್ಪರ್ ಪೌಡ್ರ್ ಅಥವಾ ಕಾಳು ಮೆಣಸಿನ ಪೌಡ್ರನ್ನ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನಂತರ ಇದಕ್ಕೆ 1 ಚಿಟಿಕೆಯಷ್ಟು ಅರಿಶಿಣದ ಪುಡಿನ ಕೂಡ ಹಾಕ್ಕೊಳ್ಬೇಕು. ಈಗ ಕೊನೆಯದಾಗಿ 1 ಚಮಚದಷ್ಟು ಹನಿ ಅಥವಾ ಜೇನುತುಪ್ಪವನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಶುಂಠಿ ರಸ, ಅರಿಶಿನ, ಹನಿ ಮತ್ತು ಮೆಣಸಿನಕಾಳಿನ ಪುಡಿ ಇದೆಲ್ಲದು ಸರಿಯಾಗಿ ಮಿಕ್ಸ್ ಆಗಬೇಕು. ಇದರಲ್ಲಿ ಒಣಕೆಮ್ಮಿಗೆ ಮನೆಮದ್ದು ತಯಾರಾಗಿದೆ. ದೊಡ್ಡವರಾದರೆ 1 ಚಮಚದಷ್ಟು ಇದನ್ನು ಕುಡಿದ್ಬಿಡ್ಬೇಕು. ಅಂದರೆ ನಿಮಗೆ ಯಾವಾಗ ಒಣಕೆಮ್ಮು ಇರ್ತದೋ ಆ ಸಂದರ್ಭದಲ್ಲಿ ಬೆಳಿಗ್ಗೆ ಆದರೆ ಬೆಳಿಗ್ಗೆ, ಸಂಜೆ ಆದರೆ ಸಂಜೆ ಈ ರೀತಿ ಮಾಡ್ಕೊಂಡು 1 ಚಮಚ ಕುಡೀರಿ, ಸಾಕಾಗ್ತದೆ. ಹಾಗೆಯೇ 1-2 ದಿನ ನೀವು ಕುಡಿತಾ ಬಂದರೆ 2 ದಿನದೊಳಗಡೆ ನಿಮಗೆ ಈ ಒಣಕೆಮ್ಮು ಇದೆಯಲ್ಲ ಇದು ಸಂಪೂರ್ಣವಾಗಿ ನಿವಾರಣೆ ಆಗ್ತದೆ. ಸಾಮಾನ್ಯವಾಗಿ ಒಮ್ಮೆ ಒಣಕೆಮ್ಮು ಬಂತು ಅಂತ ಹೇಳಿದ್ರೆ ಕನಿಷ್ಠ ನಿಮಗೆ 1 ವಾರದವರೆಗೆ ಅದು ಕಾಡ್ತಾ ಇರ್ತದೆ, ಸಂಪೂರ್ಣವಾಗಿ ಗುಣ ಆಗಲ್ಲ. ಆದರೆ ನಾನು ಹೇಳಿರುವಂಥ ಈ ಒಂದು ಮನೆಮದ್ದಿಂದ ಕೇವಲ 2 ದಿನದಲ್ಲಿ ನಿಮ್ಮ ಒಣಕೆಮ್ಮು ಮಾಯ ಆಗಿ ಹೋಗ್ತದೆ. ಮಕ್ಕಳಿಗಾದರೆ, ಅಂದರೆ 5 ವರ್ಷಕ್ಕಿಂತ ಮೇಲಿನ ಮಕ್ಕಳಾದರೆ ಒಂದು ಅರ್ಧ ಚಮಚದಷ್ಟು ಕೊಡ್ಬೋದು. ಹಾಗೆಯೇ ಅದಕ್ಕಿಂತ ಚಿಕ್ಕ ಮಕ್ಕಳಿಗಾದರೆ ಇದನ್ನು ಕೊಡೋದನ್ನ ಅವಾಯ್ಡ್ ಮಾಡಿ. ಅದರ ಬದಲಿಗೆ ಬೇರೆ ಏನಾದರೂ ಮನೆಮದ್ದನ್ನು ನೀವು ಮಾಡೋದು ಒಳ್ಳೆಯದು. ಚಿಕ್ಕ ಮಕ್ಕಳಿಗೆ ನಾನು ಇದನ್ನು ಸಜೆಸ್ಟ್ ಮಾಡಲ್ಲ. ನೀವು ಸಾಮಾನ್ಯವಾಗಿ ಏನು ಮಾಡ್ತೀರಾ, ಜೇನುತುಪ್ಪ ಇಂಥದ್ದೆಲ್ಲ ಕೊಡ್ತೀರಾ, ಅದರಲ್ಲೇ ಮಕ್ಕಳಿಗೆ ಈ ಒಣಕೆಮ್ಮು ಅಥವಾ ಬೇರೆ ಯಾವುದೇ ರೀತಿ ಕೆಮ್ಮಿದ್ರ ಗುಣ ಆಗ್ತದೆ. ಹಾಗಾಗಿ ಇದನ್ನು ನಾನು ಸಜೆಸ್ಟ್ ಮಾಡ್ತಾ ಇಲ್ಲ. 5 ವರ್ಷದ ಮೇಲಿನ ಮಕ್ಕಳು ಇದನ್ನು ಉಪಯೋಗಿಸ್ಬೋದು, ಯಾವುದೇ ರೀತಿಯಾದಂಥ ಸಮಸ್ಯೆ ಉಂಟಾಗೋದಿಲ್ಲ. ನೋಡಿದ್ರಲ್ಲ, ಒಣಕೆಮ್ಮಿಗೆ ಒಂದು ಅದ್ಭುತವಾದಂಥ ತುಂಬ ಸಿಂಪಲ್ ಆಗಿರುವಂತಹ ಮನೆಮದ್ದು ಮಾಡೋದು ಹೇಗೆ ಅಂತ ಹೇಳಿದ್ದೇನೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಥ್ಯಾಂಕ್ ಯು.